ಇವತ್ತು ನಮ್ಮ ಎದುರಾಳಿ ಬಿಜೆಪಿಯಿಂದ ನಮ್ಮ ಎದುರಾಳಿ ನಿಂತಿದ್ದಾರೆ. ಕಾಂತಣ್ಣ ಮಾತಾಡ್ತಾ ಹೇಳ್ತಾ ಇದ್ರು. ಕಾಂತಣ್ಣ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ವಿಚಾರನ ಪ್ರಸ್ತಾಪ ಮಾಡಿದ್ರು. ಕಳೆದ 3.75 ವರ್ಷಗಳ ಕಾಲ ನಡೆದಂತ ಬಿಜೆಪಿಯ ಸರ್ಕಾರದಲ್ಲಿ ಅತಿ ಕಡುಭ್ರಷ್ಟ ಸಚಿವ ಅಂತ ಯಾರು ಇದ್ರೆ ಅದು ನಮ್ಮ ಎದುರಾಳಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂತ ಸುಧಾಕರ್ ಅವರು ಅಂತಕ್ಕಂಥ ಮಾತನ್ನ ನಾವ್ಯಾರು ವ್ಯಕ್ತಿ ಬಂದಿರ್ತಕ್ಕಂಥ ಕಾಂಗ್ರೆಸ್ಸಿಗರು ಯಾರು ಹೇಳ್ತಾ ಇಲ್ಲ. ಹೇಳಿದವ್ರು ಯಾರು? ಗೋ ಬ್ಯಾಕ್ ಅಂತ ಹೇಳ್ತಾ ಇರೋರು ಯಾರು? ಗೋ ಬ್ಯಾಕ್ ಸುಧಾಕರ್, ಗೋ ಬ್ಯಾಕ್ ಭ್ರಷ್ಟ ಮಂತ್ರಿ. ಕರೋನಾದ ಸಂಬಂಧದ ಸಂದರ್ಭದಲ್ಲಿ ಕೋವಿಡ್ ನಲ್ಲಿ ಸತ್ತ ಹೆಣಗಳ ಮೇಲೆ ಆ ರೋಗಿಗಳು ಸಂಕಷ್ಟದಿಂದ ಅವತ್ತು ಔಷಧೋಪಚಾರ ಊಟ ಉಪಚಾರ ಏನನ್ನು ಲಭ್ಯ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ 10 ರೂಪಾಯಿ ಮಾಸ್ಕ್ ನ 200 ರೂಪಾಯಿ ಬಿಲ್ ಮಾಡಿದಂತವ್ರು. ಅವತ್ತು ವೆಂಟಿಲೇಟರ್ಗಳು 1 ಲಕ್ಷ ರೂಪಾಯಿ ವೆಂಟಿಲೇಟರ್ ನ 14 ಲಕ್ಷ ರೂಪಾಯಿ ಬಿಲ್ ಮಾಡಿದಂತವ್ರು. ಕೋವಿಡ್ ನ ಸಂದರ್ಭದಲ್ಲಿ ಕೋಟಿ ಕೋಟಿ ಸಾವಿರಾರು ಕೋಟಿಗಳನ್ನ ಜನ ಬೀದಿ ಬೀದಿಗಳಲ್ಲಿ ಆಹಾರ ಇಲ್ಲದೆ, ಉದ್ಯೋಗ ಇಲ್ಲದೆ, ಔಷಧೋಪಚಾರ ಇಲ್ಲದೆ, ಆಸ್ಪತ್ರೆಗಳಲ್ಲಿಲ್ದೆ, ಬೆಡ್ ಇಲ್ಲದೆ ಜನ ತತ್ತರಿಸಿ ಆ 2 ವೇವ್ಗಳಲ್ಲಿ ಜನ ಒದ್ದಾಡ್ತಾ ಇದ್ರೆ ಅಟ್ಟಹಾಸದಿಂದ ಮೆರೀತಾ ತನ್ನ ಮನೆಯಲ್ಲಿ ತನ್ನ ಮನೆ ನೀವೆಲ್ಲ ನೋಡಿದ್ದೀರಿ ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಮನೆಯಲ್ಲಿ ತನ್ನ ಕುಟುಂಬದ ಜೊತೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜಾಡ್ತಿದ್ದಂತ ಮಂತ್ರಿ ಯಾರು ಇದ್ರೆ ಅದು ಸುಧಾಕರ್. ಅವರೊಬ್ಬ ಅತಿ ಕಡುಭ್ರಷ್ಟ ಮಂತ್ರಿ ಅಂತ ಇವತ್ತು ಹೇಳ್ತಾ ಇದ್ರು. ನಾನೆಲ್ಲ ನೋಡಿದೆ ಯತ್ನಾಳು ಬಿಜೆಪಿಯ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಕಟು ಟೀಕಾಕಾರ ಯತ್ನಾಳ್ ಇವತ್ತು ಹೇಳ್ತಾ ಇದ್ರು. ಉತ್ತರ ಕನ್ನಡದಲ್ಲಿ ಕಾರವಾರ ಜಿಲ್ಲೆಗೆ ಹೋಗಿ ಹೇಳ್ತಾ ಇದ್ದಾರೆ ಅವರು. ಏನಂತ ಹೇಳ್ತಾವ್ರೆ, ಈ ಉತ್ತರ ಕನ್ನಡ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆ ಮೆಡಿಕಲ್ ಕಾಲೇಜು ಬರದೇ ಇರೋದಕ್ಕೆ ಸುಧಾಕರ್ ಅವರ ದುರಹಂಕಾರ ಉದಾಸೀನೇ ಕಾರಣ ಅಂತ ಹೇಳಿ ಜನಪ್ರತಿನಿಧಿಗಳು ಅವರ ಬಳಿ ಹೋಗಿ ಅದಕ್ಕೆ ಇದ್ದಂತ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಡಿ ಅಂತಂದ್ರೆ ಸರಿಯಾಗಿ ಸಮಯನೂ ಕೊಡದೆ ನಿರ್ಲಕ್ಷ್ಯ ಮಾಡಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ಅನ್ಯಾಯ ಮಾಡಿದ್ದಾರೆ. ಅವ್ರನ್ನ ನಮ್ಮ ಪಕ್ಷದಿಂದ ಸಂಸದರ ಅಭ್ಯರ್ಥಿಯಾಗಿ ಟಿಕೆಟ್ ಘೋಷಣೆ ಮಾಡಿದ್ದಾರೆ ಅಂತೇಳಿ ಇವತ್ತು ಯತ್ನಾಳರವರು ಇವತ್ತು ಪೇಪರ್ಗಳಲ್ಲಿದೆ. ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಪೇಪರ್ ಅಲ್ಲಿ ನೋಡಿದ್ದೀನಿ. ವಿಶ್ವನಾಥ್ರವರು, ಯಲಂಕಾದ ವಿಶ್ವನಾಥ್ರವರು, ಇಂಥ ಒಬ್ಬ ಕಡು ಭ್ರಷ್ಟ ನಮಗೆ ಬೇಕಾಗಿಲ್ಲ, ನಮ್ಮ ಜನ ಇವ್ರನ್ನ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇವ್ರನ್ನಂತೇಳಿ ಇಡೀ ಯಲಂಕ ವಿಧಾನಸಭಾ ಕ್ಷೇತ್ರದ ಜನತೆ ಯಾರು ಬಿಜೆಪಿಯ ಕಾರ್ಯಕರ್ತರುಗಳು ಗೋ ಬ್ಯಾಕ್ ಸುಧಾಕರ್ ಅಂತೇಳಿ ಹೇಳ್ತಾರೆ. ಅವರೊಟ್ಟಿಗಿದ್ದಂತ ಎಂ ಟಿ ಬಿ ನಾಗರಾಜ್ರವರು ಇವತ್ತು ಅವ್ರ ಜೊತೆ ಇಲ್ಲ. ಹೊಸಕೋಟೆ ಎಂ ಟಿ ಬಿ ನಾಗರಾಜ್ರವರು ಸುಧಾಕರ್ ಅವರ ಕಡು ಭ್ರಷ್ಟಾಚಾರದಿಂದಾಗಿ ನೊಂದು ಅವರು ಕೂಡ ಅವ್ರ ಜೊತೆ ಚುನಾವಣೆ ಮಾಡ್ತಾ ಇಲ್ಲ. ದೊಡ್ಡಬಳ್ಳಾಪುರದ ಧೀರಜು ಇಲ್ಲ, ಅಲ್ಲೇ ಮುನ್ರಾಜು ಇಲ್ಲ. ಏಕಾಂಗಿ ಕೇವಲ ತನ್ನ ಹಣದ ದರ್ಪದಿಂದಾಗಿ ಎಲ್ಲ ಸ್ಥಳೀಯ ಮುಖಂಡರುಗಳು ವಿರೋಧ ಮಾಡಿದ್ರು ಕೂಡ ಅವರ ಹೈಕಮಾಂಡ್ಗೆ ಹಣದ ಮೂಟೆಯನ್ನ ಹಣದ ತೈಲಿಯನ್ನೇ ಸುರಿದು ಅಂಬಾನಿರವರಿಂದ ದೂರವಾಣಿ ಕರೆ ಮಾಡಿಸಿ ಬಿಜೆಪಿ ಹೈಕಮಾಂಡ್ಗೆ ಟಿಕೆಟ್ ಅನ್ನ ಖರೀದಿ ಮಾಡಿ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸ್ವಾಭಿಮಾನಿ ಜನಗಳಿಗೆ ಹಣವನ್ನ ಸುರಿದು ಹಣದಿಂದ ಖರೀದಿ ಮಾಡಿ ನಾನು ಗೆಲ್ತೀನಿ ಅಂತಕ್ಕಂಥ ದುರಹಂಕಾರದಿಂದ ಬಂದಿರತಕ್ಕಂಥ ಅಭ್ಯರ್ಥಿ ಸುಧಾಕರ್ ಅವರು. ನಾನೊಂದು ಮಾತು ನಿಮ್ಗೆ ಹೇಳ್ತೀನಿ, ಕಳೆದ ಚಿಕ್ಕಬಳ್ಳಾಪುರ ನಿಮ್ಗೆ ಯಾರಿಗೂ ದೂರ ಅಲ್ಲ, ನೀವೆಲ್ಲ ಪ್ರಜ್ಞಾವಂತ ಮತದಾರರಿದ್ದೀರಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮತದಾರರು ತಾವೆಲ್ಲ ನಾಯಕರುಗಳು, ರಾಜಕೀಯವಾದಂಥ ಪ್ರಜ್ಞೆ ಇರ್ತಕ್ಕಂಥವ್ರು, ಮಾಧ್ಯಮಗಳಲ್ಲಿ ನೋಡಿರ್ತಕ್ಕಂಥವ್ರು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಣ ಖರ್ಚಾದಂಥದ್ದು, ಅತಿ ಹೆಚ್ಚು ಹಣವನ್ನ ಚುನಾವಣೆ ಗೆಲ್ಲಕ್ಕೆ ಜನರನ್ನ ಆಮಿಷಕ್ಕೆ ಒಳಗಾಗಿಸ್ಲಿಕ್ಕೆ ಖರ್ಚು ಮಾಡಿದಂತ ವಿಧಾನಸಭಾ ಕ್ಷೇತ್ರ ಯಾವ್ದಾರು ಇದ್ರೆ, ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರು ಇದ್ರೆ ಅದು ಚಿಕ್ಕಬಳ್ಳಾಪುರದ ಸುಧಾಕರ್ ಅವರು. ಓಟ್ಗೆ ಹತ್ತು ಸಾವಿರ ತೆಲುಗು ಫಿಲಂ ಲ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಆಕ್ಟರ್ಗಳನ್ನ ಸಾಲು ತಂದಿಳಿಸಿದ್ರು ಚಿಕ್ಕಬಳ್ಳಾಪುರ ಉತ್ಸವದ ನೆಪದಲ್ಲಿ. ಇವೆಲ್ಲ ನೋಡಿದ್ದೀರಾ ಇಲ್ವೋ? ಅವ್ರು ಮಾಡಿದಂತ ಕೆಲಸಗಳು ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಓಟ್ ಹಾಕುದ್ರ ಸೊಮ್ಮೆ? ಜನ ಓಟ್ ಹಾಕುದ್ರ? ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಚುನಾವಣೆ ಬಿ ಫಾರಂ ಇಶ್ಯೂ ಮಾಡೋದು ನಾಳೆ ಕಡೆ ದಿನ ಅಂತಕ್ಕಂಥ ಸಂದರ್ಭದಲ್ಲಿ ಇಶ್ಯೂ ಮಾಡಿದಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ ಹಣದ ವಿರುದ್ಧ, ಅವರ ಅಟ್ಟಹಾಸದ ವಿರುದ್ಧ ಸ್ವಾಭಿಮಾನಿ ಜನ, ಚಿಕ್ಕಬಳ್ಳಾಪುರದ ಜನ ಗೆಲ್ಲಿಸಿ ಕಳಿಸ್ಕೊಟ್ರು.
ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ. ಚಿಕ್ಕಬಳ್ಳಾಪುರಕ್ಕೆ ಸ್ವತಂತ್ರ ಇರಲಿಲ್ಲ, ಚಿಕ್ಕಬಳ್ಳಾಪುರದಲ್ಲಿ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಆಯ್ತಿರಲಿಲ್ಲ. ಆ ಕ್ರಷರ್ ಮಾಲೀಕರು, ಆ ರಿಯಲ್ ಎಸ್ಟೇಟ್ ಮಾಡ್ತಿದ್ದಂಥವ್ರು, ಆ ವ್ಯಾಪಾರಸ್ಥರು ಎಲ್ಲ ಕೂಡ ನರಳುಬಿಟ್ರು. ಅಧಿಕಾರಿಗಳ ಆದಿಯಾಗಿ ಎಲ್ಲರೂ ರೊಚ್ಚಿಗೆದ್ರು, ಎಲ್ಲರೂ ರೊಚ್ಚಿಗೆದ್ದು ಇವರ ದುರಹಂಕಾರಕ್ಕೆ ನಾವು ಒಂದು ಪಾಠವನ್ನ ಕಲಿಸ್ಬೇಕು ಅಂತೇಳಿ ಚಿಕ್ಕಬಳ್ಳಾಪುರದ ಸ್ವಾಭಿಮಾನಿ ವಿಧಾನಸಭಾ ಕ್ಷೇತ್ರದ ಸ್ವಾಭಿಮಾನಿ ಜನ ಸುಧಾಕರ್ ಅವರಿಗೆ ಸೋಲಿನ ರುಚಿಯನ್ನು ತೋರಿಸಿ ಪಾಠವನ್ನು ಕಲಿಸಿದ್ರು. ಇವತ್ತು ನೀವೆಲ್ಲ ಇನ್ನು 7 ವಿಧಾನಸಭಾ ಕ್ಷೇತ್ರಗಳು ಆಲೋಚನೆಯನ್ನು ಮಾಡಬೇಕು. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಕ್ಷೇತ್ರದ ಎಲ್ಲ ಜನತೆ ತಾವೆಲ್ಲ ಆಲೋಚನೆಯನ್ನು ಮಾಡಬೇಕು. ಶನಿ ಮನೆ ಬಾಕ್ಲಿಗೆ ಬರಲಿಕ್ಕೆ ಚಿಕ್ಕಬಳ್ಳಾಪುರ ಈಗಾಗಲೇ ಬಿಡುಗಡೆ ಆಗಿದೆ. ಶನಿ ಹೆಗಲೇರಿದಾಗ ಹೆಗಲೇರ್ಬಿಡ್ತಾರೆ ಏನಾದ್ರು ಅವ್ರ ಲೋಕಸಭಾ ಕ್ಷೇತ್ರ, ಇಲ್ಲೇನಾದ್ರು ಲೋಕಸಭೆ ಅವ್ರ ಎಂ ಪಿ ಏನಾದ್ರು ಆದ್ರೆ. ನಾವು ವೀರಪ್ಪ ಮೊಯ್ಲಿ ಅಂತ ಒಬ್ಬ ಸರಳ ಸಂಸದರನ್ನ ನೋಡಿರ್ತಕ್ಕಂಥವ್ರು, ಯಾರಿಗೂ ತೊಂದರೆ ಕೊಟ್ಟಂತವ್ರಲ್ಲ. ಮನೆ ಬಾಕಲು ಹೋದವ್ರಿಗೆ ಲೆಟರ್ ಕೊಡೋರು, ಅವ್ರಿಗೆ ಫೋನ್ ಮಾಡೋರು, ಜನರು ಏನೇ ಕಾರ್ಯಕ್ರಮ ಕರೆದ್ರು ನೋಡಿದಂತ ಒಬ್ಬ ಸರಳ ಸಾಮಾನ್ಯ, ಒಬ್ಬ ಮುಖ್ಯಮಂತ್ರಿ ಆದರೂ ಕೂಡ ಒಬ್ಬ ಸಾಮಾನ್ಯ ಸಂಸದರಾಗಿದ್ದಂಥವ್ರು ವೀರಪ್ಪ ಮೊಯ್ಲಿರವರು. ಅಂತ ಒಬ್ಬ ಸಂಸದರನ್ನ ನಾವು ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ, ಅದರಲ್ಲೂ ವಿಶೇಷವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನ, ನಿಮಗೆ ಒಬ್ಬ ದುರಹಂಕಾರಿ ಸಂಸದರನ್ನ ಹಣದ ಅಟ್ಟಹಾಸ್ತಿಯಿಂದಾಗಿ, ಹಣದ ಅಮಲಿಂದ ಎಲ್ಲರನ್ನ ಖರೀದಿ ಮಾಡಿ, ನಾನು ಮತದಾರರನ್ನ ಖರೀದಿ ಮಾಡಿ ಸಂಸದನ ಆಗ್ಬೇಕು ಅಂತ ಬರ್ತಾ ಇರ್ತಕ್ಕಂಥ ಸುಧಾಕರ್ ಅವರು ಏನಾದರೂ ಎಂ ಪಿ ಆದ್ರೆ, ಪಾರ್ಲಿಮೆಂಟ್ ಆದ್ರೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನಸಾಮಾನ್ಯರು ಸಾಮಾನ್ಯವಾದಂತ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಅಧಿಕಾರದ ಅಟ್ಟಹಾಸಕ್ಕೆ ಜನಸಾಮಾನ್ಯರು ತಾವೆಲ್ಲ ತತ್ತರಿಸಬೇಕಾಗ್ತದೆ. ಈ ವಿಚಾರನ ನೀವು ಮನೆ ಬಾಕ್ಲುಗಳಿಗೆ ಎಲ್ಲರಿಗೂ ಕೂಡ ಹಂಚ್ಕೋಬೇಕು. ವ್ಯಾಪಾರ ಮಾಡೋರು, ವ್ಯವಹಾರ ಮಾಡೋರು, ಏನನ್ನಾದರೂ ಮಾಡ್ತಕ್ಕಂಥವ್ರು, ಉಸಿರಾಡ್ಲಿಕ್ಕೂ ಕೂಡ ಬಿಡೋದಿಲ್ಲ. ಅವರ ದೌರ್ಜನ್ಯ ಆ ಮಟ್ಟಕ್ಕೆ ಹೋಗ್ತದೆ. ಅವರ ಪಕ್ಷದವರೇ ಸ್ವಪಕ್ಷೀಯರೇ, ಅವರಿಂದಲೇ ಸ್ವಪಕ್ಷೀಯರಿಂದಲೇ ದೂರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವುಗಳು ಆಲೋಚನೆಯನ್ನು ಮಾಡಿ ಜನಸಾಮಾನ್ಯರಿಗೆ ತಿಳುವಳಿಕೆಯನ್ನು ಕೊಡಬೇಕಾಗ್ತದೆ. ಇವತ್ತು ನಿಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಿರಲಿಲ್ಲ, ವಿರೋಧ ಪಕ್ಷದವರು ಶಾಸಕರಾಗಿದ್ರು. ತಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಬ್ಬ ಪ್ರಾಮಾಣಿಕ, ಒಬ್ಬ ಸಾಮಾನ್ಯನಾದಂಥ ಕಾರ್ಯಕರ್ತನಾದಂಥ ಒಬ್ಬ ಯುವಕ ಶ್ರೀನಿವಾಸರಂತ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯನ್ನ ಅದ್ಭುತವಾದಂತ ಮತಗಳನ್ನು ಕೊಡೋ ಮುಖೇನ ತಾವು ಶಾಸಕರನ್ನಾಗಿ ಮಾಡ್ಕೊಂಡಿದ್ದೀರಿ. ಶ್ರೀನಿವಾಸ್ ಅವ್ರು ಮಾತನಾಡ್ತಾ ಹೇಳ್ತಾ ಇದ್ರು, ಈಗ ನಾನು ಶಾಸಕ ಅಲ್ಲ, ನಿಮ್ಮ ಸೇವಕ ಅಂತೇಳಿ. ನಾನು ನೋಡ್ತಾ ಇದ್ದೀನಿ, ನಾವು ನೀವು ಎಲ್ಲ ಸೇರಿ ಶ್ರೀನಿವಾಸರವರು, ಕಾಂತರಾಜ್ ಅವರು ಆದಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ಅದಕ್ಕಿಂತ ಹೆಚ್ಚಾಗಿ ತಾವುಗಳೆಲ್ಲ ಸೇರಿ ಇವತ್ತು ಒಂದು ನೆಲಮಂಗಲಕ್ಕೆ ಒಬ್ಬ ಸ್ವಾಭಿಮಾನ ಪೂರಿತವಾಗಿರ್ತಕ್ಕಂಥ ಒಬ್ಬ ಶಾಸಕ ಬೇಕು ಅಂತೇಳಿ ಪಡೆದಿರ್ತಕ್ಕಂಥದ್ದು.